ಬಗ್ಗೆ ಇವತ್ತು ಸಂಸತ್ ಇದರಲ್ಲಿ ಸದನದಲ್ಲೂ ಸಹಿತ ಕೇಂದ್ರದ ನಾಯಕರು ಉತ್ತರವನ್ನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಕಾಂಗ್ರೆಸ್ ಯಾವ ರೀತಿ ನೋಡುತ್ತೆ ಅಂತ ಏನಂತಾರೆ ಅಂದ್ರೆ ಲೋವರ್ ರೈತರಿಂದ ಇವರದ್ದು ಅನುಮತಿ ಪಡೆಯಬೇಕಾಗುತ್ತೆ ಮೇಕೆದಾಟು ಯೋಜನೆಗೆ ಅಂತ ಕೇಂದ್ರ ಜಲಶಕ್ತಿ ಸಚಿವ ಶೇಖಾವತ್ ಚಂದ್ರಶೇಖರ್ ಕೊಟ್ಟಿದ್ದಾರೆ ಹೇಳಿದ್ದಾರೆ. ಪ್ರಜ್ವಲ್ ರೇವಣ್ಣ ಅವರ ಪ್ರಶ್ನೆ ನಾವು ಯಾರ್ದಾರು ಅವರು ಇಟ್ ಇಸ್ ಪೊಲಿಟಿಕಲ್ ವಿಲ್ ನನ್ನ ಪ್ರಕಾರ ನಮ್ಮ ರಾಜ್ಯ ನಮ್ಮ ಹಣ ನಾವು ಯಾರ ನೀರು ತಡೀತಾ ಇಲ್ಲ ಈಗ ನೀರನ್ನ ಬಿಡುವಂತ ವಿಚಾರದಲ್ಲಿ ಕೇಂದ್ರ ಸರ್ಕಾರಕ್ಕೆ ಕಂಪ್ಲೀಟ್ ಅದನ್ನ ಮ್ಯಾನೇಜ್ಮೆಂಟ್ ವಾಟರ್ ಡಿಸ್ಟ್ರಿಬ್ಯೂಷನ್ಗೆ ಅವಕಾಶ ಈಗಾಗಲೇ ಟ್ರಿಬ್ಯುನಲ್ ಕೇಳಿ ಒಂದು ಜವಾಬ್ದಾರಿ ಈಗಾಗಲೇ ಹಂಚಿದೆ. ಸೊ ನಮ್ಮ ರಾಜ್ಯದಲ್ಲಿ ನಾವು ಮಾಡ್ಬೇಕಾದ್ರೆ ಅವ್ರದ್ದು ಏನು ಹಣ ಇಲ್ಲದೆ ಇರ್ಬೇಕು ಅವರು ಕೆಲವು ಕ್ಲಿಯರೆನ್ಸ್ ಕೊಡ್ಬೇಕಷ್ಟೇ. ಮಿನಿಸ್ಟ್ರಿ ಆಫ್ ಎನ್ವೈರನ್ಮೆಂಟ್ ಮತ್ತು ಇಂಥವೆಲ್ಲ ಕೆಲವು ಕ್ಲಿಯರೆನ್ಸ್ ಬೇಕಾಗಿದೆ, ಅದನ್ನ ಕೊಡಬೇಕಾದ್ದು ಸೆಂಟ್ರಲ್ ಗವರ್ಮೆಂಟ್ ಡ್ಯೂಟಿ. ಸೊ ಎರಡು ಡಬಲ್ ಇಂಜಿನ್ ಸರ್ಕಾರ, ಒಂದೇ ಪಕ್ಷದ ಸರ್ಕಾರ ಇದೆ. ನಾವೆಲ್ಲ ತರದ ಸಹಕಾರ ಕೊಡ್ತೀವಿ ಅಂತ ನಾವು ಹೇಳಿದ್ದೇವೆ. ಯಾವ ಒತ್ತಡವನ್ನಾದ್ರೂ ಬೇಕಾದ್ರೂ ಮಾಡಿ. ಬೊಮ್ಮಾಯಿರವರು ಅವರು ಇರಿಗೇಷನ್ ಮಿನಿಸ್ಟರ್ ಆಗಿದ್ದವರು, ಅನುಭವ ಇದೆ, 5 ವರ್ಷ ಇರಿಗೇಷನ್ ಮಿನಿಸ್ಟರ್ ಆಗಿದ್ದವರು. ಇದನ್ನ ಕೂಡಲೇ ಪೂಜೆ ಮಾಡಿ, ಟೆಂಡರ್ ಕರೆದು ಪೂಜೆ ಮಾಡಿ, ಕೆಲಸ ಪ್ರಾರಂಭ ಮಾಡಿ ಎಲ್ಲ ತರದ ಸಹಕಾರ ಕೊಡ್ತೀವಿ. ನಮ್ಮ ರಾಜ್ಯದಲ್ಲಿ ಅವ್ರು ಬಂದು ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಎಂಐಎಫ್ ಆಗ್ಲಿ ಸೆಂಟ್ರಲ್ ಗವರ್ಮೆಂಟ್ ಆಗ್ಲಿ ಪರ್ಮಿಷನ್ ಸಿಗದೆ ಪೂಜೆ ಮಾಡ್ಬೇಕು. ಬೇರೆ ಅಕ್ವಿಷನ್ಸ್ ಕೆಲಸಗಳಿರ್ತದೆ, ಬೇರೆ ಬೇರೆ ಕೆಲಸ ಇರ್ತವೆಲ್ಲ, ಯಾಕೆ ಡಿಲೇ ಯಾಕೆ ಮಾಡ್ಬೇಕು? ಏನಾದ್ರೂ ಎಲ್ಲ ಅಲ್ಲ ಪ್ರೊಸೀಜರ್ಸ್ ಎಲ್ಲ ಮುಗಿಲಿ, ಎಲ್ಲ ಪ್ರೊಸೆಸ್ ಎಲ್ಲ ಮುಗಿಲಿ. ದಿನ ದಿನ ಎಕ್ಸ್ಕ್ರೇಷನ್ ಕಾಸ್ಟ್ ಜಾಸ್ತಿ ಆಗ್ತಾ ಇರ್ತದೆ ಬೆಂಗಳೂರಿಗೆ. ಇಲ್ಲಿ ಮುಖ್ಯವಾಗಿ ಬೆಂಗಳೂರಿಗೆ ಕುಡಿಯೋ ನೀರಿನ ವಿಚಾರ ಇದೆ. ಈ ನೀರನ್ನ ಯಾರು ವ್ಯವಸಾಯಕ್ಕೆ ಯಾರು ಉಪಯೋಗಿಸ್ತಾ ಇಲ್ಲ, ಇದು ಕುಡಿಯೋ ನೀರಿನ ವಿಚಾರ. ಅದರಿಂದ ಇವತ್ತೇನು ಉತ್ತರ ಕೊಟ್ಟಿದ್ದಾರೆ ಸೆಂಟ್ರಲ್, ಅವ್ರಿಗೂ ಗೊತ್ತಿದೆ ಅವ್ರದ್ದೇನು ಹಣ ಬೇಕಾಗಿಲ್ಲ ಅಂತ ಅಂದ್ಬಿಟ್ಟು. ಏನೇನ್ ಕ್ಲಿಯರೆನ್ಸ್ ಬೇಕೋ ತಗೊಳ್ಳಿ, ಯಾಕೆ ಕೊಡಬಾರದು? ಕ್ಲಿಯರೆನ್ಸ್ ತಗೊಳ್ಳಿ, ಸೆಂಟ್ರಲ್ ಗವರ್ಮೆಂಟ್ ಏನೇನು ಬೇಕು ಕ್ಲಾರಿಫಿಕೇಶನ್ ಕೇಳಿ, ಮೀಟಿಂಗ್ ಎಲ್ಲ ಕಂಡಕ್ಟ್ ಮಾಡ್ಲಿ, ಸೆಂಟ್ರಲ್ ಗವರ್ಮೆಂಟ್ ಮೀಟಿಂಗ್ ಮಾಡ್ಲಿ, ಪ್ರೈಮ್ ಮಿನಿಸ್ಟರ್ ಲೆವೆಲ್ ಮೀಟಿಂಗ್ ಬೇಕಾಗ್ತದೆ, ಅವ್ರ ಮಿನಿಸ್ಟರ್ ಲೆವೆಲ್ ಮೀಟಿಂಗ್ ಬೇಕು, ಎಲ್ಲ ಮೀಟಿಂಗ್ ಮುಗಿಸ್ಲಿ. ಬಟ್ ಅವ್ರು ಹೇಳಿದ್ರೆ ಲೋಯರ್ ಬೇಸನ್ ಅವರ ಸಹಿತ ಸ್ಟೇಟ್ ಗಳದ್ದು ಪರ್ಮಿಷನ್, ಅವರ ಒಪಿನಿಯನ್ ಸಹಿತ ಬೇಕಾಗಿದೆ ಅಂತ. ನನ್ನ ಪ್ರಕಾರ ಕಾನೂನಲ್ಲಿ ನನಗಿರುವಂತ ರಾಜಕೀಯದ ಪ್ರಜ್ಞೆಯಲ್ಲಿ ಅನುಭವದಲ್ಲಿ ನಾವ್ ಯಾರ ನೀರನ್ನು ಕೂಡ ತಡೀತಾ ಇಲ್ಲ, ತಡೆಯಕ್ಕೂ ಸಾಧ್ಯ ಇಲ್ಲ. ಕನ್ಸೆಂಟ್ ಬೇಕು ಅನ್ನೋದು ಕಾಮನ್ ಕೋರ್ಸ್. ಬಟ್ ಎಂಐಎಫ್ ಕೊಡೋದಕ್ಕೆ, ಡಿಪಿಆರ್ ಗೆ ಪರ್ಮಿಷನ್ ಕೊಡೋದಕ್ಕೆ ಇವರು ಡಿಲೇ ಮಾಡ್ತಾ ಇದಾರೆ.